ಜಗತ್ತು ಬದಲಾಗುತ್ತಿದೆ. ಅಂದು ಒರಳುಕಲ್ಲು, ಇಂದು ಮಿಕ್ಸಿ. ಅಂದು ಸ್ನಾನಕ್ಕೆ ಕಡಲೆ ಹಿಟ್ಟು, ಇಂದು ಸ್ನಾನಕ್ಕೆ ಕಡಲೆ ಹಿಟ್ಟಿನ ಸೋಪು. ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್. ನಮಗೆ ಬುದ್ಧಿ ಬಂದಾಗ್ಲಿಂದಲೂ ಇಂಥದ್ದೊಂದು ವರ್ಷ ನಾನು ನೋಡೇ ಇರಲಿಲ್ಲ. ಹೇಗೋ ಮುಗಿತಾ ಬಂತು ಅನ್ನೋಂಥದ್ದೊಂದು ಈಗ ಸಾಮಾನ್ಯವಾಗಿ ಎಲ್ಲರೂ ಮಾತಾಡ್ತಿರೋಂಥ ಮಾತು. ಯಾಕಂದ್ರೆ ಈ ವರ್ಷದಲ್ಲಿ ಜನರು ಪಟ್ಟ ಪರಿಪಾಡು ಅಷ್ಟಿಷ್ಟಲ್ಲ. ವಿಶ್ವಕ್ಕೆ ಮಾರಣಾಂತಿಕವಾಗಿ ಕಾಡಿದಂಥ ಕೊರೋನಾ ಹಾವಳಿ ಕಮ್ಮಿ ಆಗ್ತಾ ಬಂತು ಅನ್ನೋಷ್ಟರಲ್ಲಿ ಹೊಸ ರೂಪಾಂತರದಲ್ಲಿ ಈ ವೈರಸ್ ದಾಳಿ ಇಡಲು ಆರಂಭಿಸಿದೆ. ಬ್ರಿಟನ್ ಸೇರಿದಂತೆ ಯುರೋಪ್ ದೇಶಗಳಲ್ಲಿ ಇದರ ಅಬ್ಬರ ಜೋರಾಗ್ತಾ ಸಾಗ್ತಾ ಇದೆ. ಮಾರ್ಚ್ ತಿಂಗಳಲ್ಲಿ ಪ್ರಧಾನಿ ಮೋದಿ ದೇಶದಾದ್ಯಂತ ಲಾಕ್ಡೌನ್ ಘೋಷಣೆ ಮಾಡಿದ ನಂತರ ಇಂತಹ ಯಾತನೆ ಎದುರಿಸಬೇಕಾಗಿ ಬರಬಹುದು ಅನ್ನೋ ಊಹೆ ಯಾರಿಗೂ ಇರಲಿಲ್ಲ. ಅದನ್ನೆಲ್ಲವೂ ದಾಟಿ ಜನಜೀವನ ಒಂದು ಹಂತಕ್ಕೆ ಸರಿದಾರಿಗೆ ಬರ್ತಿದೆ. ಇನ್ನು ಈ ವರ್ಷ ಮೋದಿ ಕೊಟ್ಟ ಕರೆಗೆ ಜನರು ಅಭೂತಪೂರ್ವವಾಗಿ ಸ್ಪಂದಿಸಿದ್ದಾರೆ. ಆ ಬಗ್ಗೆ ಒಂದು ಹಿನ್ನೋಟ ಈ ವಿಡಿಯೋದಲ್ಲಿ ಮಾಡೋಣ. ಮಾರ್ಚ್ 24ರಂದು ದೇಶವನ್ನ ಉದ್ದೇಶಿಸಿ ಮಾತನಾಡಿದಂಥ ಪ್ರಧಾನಿ ಮೋದಿ 21 ದಿನಗಳ ಕಟ್ಟುನಿಟ್ಟಿನ ಸಂಪೂರ್ಣ ಲಾಕ್ಡೌನ್ ಅನ್ನ ಘೋಷಣೆ ಮಾಡ್ತಾರೆ. ಈ 21 ದಿನ ಅತ್ಯಂತ ನಿರ್ಣಾಯಕವಾಗಿದ್ದು, ಈ ಅವಧಿಯಲ್ಲಿ ಸಾರ್ವಜನಿಕರು ಮಾರ್ಗಸೂಚಿಯನ್ನ ಪಾಲಿಸದೇ ಇದ್ರೆ ದೇಶ 21 ವರ್ಷಕ್ಕೆ ಹಿಂದಕ್ಕೆ ಹೋಗುತ್ತೆ ಅಂತ ಹೇಳಿದ್ರು. ಇನ್ನು ಜನಸಾಮಾನ್ಯರು ಮಾಡಬೇಕಾಗಿರೋದು ಇಷ್ಟೇ, ಮನೆಯಲ್ಲಿ ಸೇಫ್ ಆಗಿ ಇರೋದು ಅಂತ ಮೋದಿ ಹೇಳಿದ್ರು. ಏಪ್ರಿಲ್ 3ಕ್ಕೆ ವಿಡಿಯೋ ಸಂದೇಶವನ್ನ ಕಳಿಸಿದಂತ ಮೋದಿ ಕೊರೋನಾ ವಿರುದ್ಧ ಹೋರಾಟಕ್ಕೆ ನಿಮ್ಮ 9 ನಿಮಿಷವನ್ನ ಮೀಸಲಾಗಿಡಿ ಅಂತ ಹೇಳಿದ್ರು. ಏಪ್ರಿಲ್ 5ರಂದು ಭಾನುವಾರ ರಾತ್ರಿ 9:09 ಕಾಲ ಮನೆಯಿಂದ ಹೊರಗೆ ಬಂದು ಲೈಟ್, ದೀಪ, ಟಾರ್ಚ್ ಅನ್ನ ಬೆಳಗಿಸಿ ಅಂತ ಕರೆ ನೀಡಿದ್ರು. ಮೋದಿಯ ಈ ಕರೆಗೆ ಜನರು ಅಭೂತಪೂರ್ವವಾಗಿ ಸ್ಪಂದಿಸಿದ್ದು ಗೊತ್ತೇ ಇದೆ. ಇನ್ನು ವಿರೋಧ ಪಕ್ಷಗಳು ಕೂಡ ಮೋದಿ ಕರೆಗೆ ಒಗ್ಗೂಡಿತ್ತು. ಏಪ್ರಿಲ್ 12ರಂದು ಮತ್ತೆ ವಿಡಿಯೋ ಸಂದೇಶ ಕಳಿಸಿದಂಥ ಮೋದಿ ಕೊರೋನಾ ವಾರಿಯರ್ಸ್ ಅವರ ಕರ್ತವ್ಯ ನಿಷ್ಠೆಯಿಂದ ಹಾಡಿ ಹೊಗಳಿದ್ರು. ನನ್ನ ಪ್ರೀತಿಯ ನಾಗರಿಕರು ಮನೆಯಿಂದ ಹೊರಗೆ ಬಂದು ಚಪ್ಪಾಳೆ ತಟ್ಟಿ ಗಂಟೆ ಬಾರಿಸಿ ಇವರಿಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಹೇಳಿದರು. ಜನರು ಇದಕ್ಕೂ ಕೂಡ ಬಹಳನೇ ಅದ್ದೂರಿಯಾಗಿ ಸಪೋರ್ಟನ್ನು ಮಾಡಿದರು. ಇದಾದ ನಂತರ ಹಲವು ಬಾರಿ ಲಾಕ್ಡೌನ್ ವಿವಿಧ ಹಂತದಲ್ಲಿ ಮುಂದುವರೆದಿದ್ದು, ಪ್ರಧಾನಿ ಮೋದಿ ಮತ್ತೆ ದೀಪ ಹಚ್ಚುವ, ಗಂಟೆ ಬಾರಿಸುವ ಟಾಸ್ಕನ್ನು ನೀಡಿರಲಿಲ್ಲ. ಮೋದಿ ತಮ್ಮ ಪ್ರತಿ ಭಾಷಣದಲ್ಲೂ ಮಾಸ್ಕ್ ಧರಿಸಿ ಸಾಮಾಜಿಕ ಅಂತರ ಕಾಯ್ದುಕೊಳ್ಳಿ ಅಂತ ಹೇಳ್ತಿದ್ರು. ಆದರೆ ಗಂಟೆ ಹೊಡೆಯಲು ಹೇಳಿದಾಗ ದೇಶದ ವಿವಿಧೆಡೆ ಜನರು ಅಗತ್ಯಕ್ಕಿಂತ ಜಾಸ್ತಿ ಸ್ಪಂದಿಸಿದ್ರು. ಕೆಲವೊಂದು ಕಡೆ ಸಾರ್ವಜನಿಕ ಅಂತರಕ್ಕೆ ತಿಲಾಂಜಲಿ ಇಟ್ಟು ಜಾತ್ರೆಯ ವಾತಾವರಣ ನಿರ್ಮಾಣವಾಗಿತ್ತು.